ಹತ್ತು ಬಟ್ಟೆಯಿಂದ ಮಾಡಿದಂತಹ ಮಾಸ್ಕ್ ಇದೆ ಇದು. ಇದು 10 ಮೈಕ್ರಾನ್ ಇದರದು ಸೈಜ್ ಇದೆ. ಇದರಲ್ಲಿ ಆರಾಮಾಗಿ ಇಲ್ಲಿ ವೈರಸ್ಗಳು ಇದರಿಂದ ಹೋಗಬಹುದು, ಅಂತರ ಇದೆ ಇಲ್ಲಿ. ಈ ತರಹದ ಮಾಸ್ಕು ಹಾಕೊಂಬೋದು ಒಳ್ಳೆಯದಲ್ಲ, ಯಾಕಂದ್ರೆ ಅದರ ಸೈಜ್ 10 ಮೈಕ್ರಾನ್ ಇದೆ, ನಮ್ಮ ವೈರಸ್ ಸೈಜ್ 0.06 ಮೈಕ್ರಾನ್ ಇದೆ. ಅದಕ್ಕಾಗಿ ಇದನ್ನು ನಾನು ಉದಾಹರಣೆಯಿಂದ ತೋರಿಸ್ತೇನೆ. ಈಗ ನಾವು ಇದರಲ್ಲಿ ನೀರನ್ನು ಹಾಕಿದಾಗ ನೀರಿನ ಸೈಜು 1 ಮೈಕ್ರಾನ್ ಇದೆ. ಈಗ ಬಟ್ಟೆಯಿಂದ ಈ ನೀರು ಸರಳವಾಗಿ ಹೋಯಿತು, ಅಂದ್ರೆ ಇದೇನದ 10 ಮೈಕ್ರಾನ್ ಇರುವುದರ ಸಲುವಾಗಿ ಈ ವೈರಾಣುಗಳು, ಯಾಕಂದ್ರೆ 1 ಮೈಕ್ರಾನ್ ಇರತಕ್ಕಂತಹ ನೀರು ಇದರಲ್ಲಿ ಪಾಸ್ ಆಗ್ತದೆ, ಅದೇ ರೀತಿಯಾಗಿ ಇದು ಪಾಸ್ ಆಗಬಹುದು. ಬಟ್ಟೆಯಿಂದ ತಯಾರಾದಂತಹ ಮಾಸ್ಕ್ ಇದು. ಇದು ಕೂಡ ಇದು ಬಟ್ಟೆಯಿಂದ ತಯಾರು ಮಾಡಿದ್ದು, 3 ಪದರಗಳಿವೆ, ಆದರೂ ಕೂಡ ಇದನ್ನು ನೋಡಿ ಹೇಗೆ ಆಗ್ತದೆ. ಇದು ಕೂಡ 3 ಪದರಗಳಿದ್ರೂ ಕೂಡ ನೀರು ಹೊರಗೆ ಬರ್ತಾ ಇದೆ. ಇದರ ಅರ್ಥ ಇದು 10 ಮೈಕ್ರಾನ್ ಇದ್ದ ಸಲುವಾಗಿ, ನೀರು 1 ಮೈಕ್ರಾನ್ ಇದ್ದ ಸಲುವಾಗಿ ಹೊರಗೆ ಬರ್ತದೆ. ಇನ್ನು ಮೂರನೇದಾಗಿ ಇದು ಸರ್ಜಿಕಲ್ ಮಾಸ್ಕ್ ಈ ತರ ಇರ್ತದೆ. ಇದು ನೋಡ್ರಿ, ಇಲ್ಲಿ ನೀರು ಸಾಕಿದ್ರು ಇಲ್ಲಿ ಹೊರಗೆ ಬರ್ತಾ ಇಲ್ಲ, ಬಹಳ ಕಡಿಮೆ ಪ್ರಮಾಣದಲ್ಲಿ ಇಲ್ಲಿ ನೀರು ಬರ್ತಕ್ಕಂಥದ್ದು. ಇಲ್ಲಿ ಮೇಲೆ ನೋಡಿದಾಗ ನೀರು ಇಲ್ಲಿ ಮೇಲ್ಗಡೆನೆ ಕೂತಿದೆ ಇದು. ಅಂದ್ರೆ ಇಂಥ ಮಾಸ್ಕ್ ಧರಿಸೋದ್ರಿಂದ ಸ್ವಲ್ಪ ಮಟ್ಟಿಗೆ ನಾವು ಈ ವೈರಾಣುಗಳನ್ನು ತಡೆಯಬಹುದು. ಕೊನೆಯದಾಗಿ N95 ಮಾಸ್ಕ್ ಇದೆ. ಈ N95 ಮಾಸ್ಕ್ ದಲ್ಲಿ ಏನಾಗ್ತದೆ ನೀವು ನೋಡಿ, ಇದು ನಾವು ಎಷ್ಟು ನೀರು ಹಾಕಿದ್ರು ಕೂಡ ಇದು ಸೋರುವುದಿಲ್ಲ. ಯಾಕಂದ್ರೆ ಇದರ ಒಂದು ಡಯಾಮೀಟರ್ ಏನಿದೆ, ಇದರ ಡಯಾಮೀಟರ್ ಏನಿದೆ 3 ಮೈಕ್ರಾನ್ ನೀರು ಇಲ್ಲಿ ಕಾಣಿಸ್ತಾ ಇದೆ. ಇದರದು 0.3 ಮೈಕ್ರಾನ್ ಇದೆ. ಆ 0.3 ಮೈಕ್ರಾನ್ ಇದ್ದ ಸಲುವಾಗಿ ನೀರು ಹೊರಗಡೆ ಬರುವುದು ಸಾಧ್ಯವಿಲ್ಲ. ಅದಕ್ಕಾಗಿ ಆದರೆ ಈ 0.3 ಮೈಕ್ರಾನ್ ಇದ್ರೂ ಕೂಡ, ಅದರ ಸೈಜ್ ಎಷ್ಟಿದ್ರು ಕೂಡ ಅದು ತಂತಾನಾಗಿಯೇ ಬರುವುದಿಲ್ಲ. ಅದು ಯಾವುದಾದ್ರೂ ಒಂದು ಹುಳಿನ ಕಣ ಅಥವಾ ತುಂತರ ಹನಿಯ ಒಟ್ಟಿಗೆ ಅದು ಅಂಟಿಕೊಂಡು ನಮ್ಮ ದೇಹದ ಒಳಗಡೆ ಪ್ರವೇಶ ಆಗ್ತದೆ. ಆ ಪ್ರವೇಶ ಆಗಬೇಕಾದಂತಹ ಒಂದು ಪದಾರ್ಥ 5 ಮೈಕ್ರಾನ್ ಇರ್ತದೆ. ಆ 5 ಮೈಕ್ರಾನ್ ಇದ್ದ ಸಲುವಾಗಿ ಏನದ ಇದು 0.3 ಮೈಕ್ರಾನ್ ಅದನ್ನು ಅಲೋ ಮಾಡಂಗಿಲ್ಲ. ಇನ್ನು 0.3 ಮೈಕ್ರಾನ್ಕಿಂತ ಕಡಿಮೆ ಮಾಡಬಹುದಲ್ಲ, ಅದಕ್ಕಿಂತ ಕಡಿಮೆ ಯಾಕೆ ಮಾಡಿಲ್ಲ N95 ದಲ್ಲಿ ಅಂದ್ರೆ, ನಮ್ಮ ಆಕ್ಸಿಜನ್ ಏನಿರ್ತದೆ 0.2 ಮೈಕ್ರಾನ್ ಇರ್ತದೆ. ಅಂದ್ರೆ ಆಕ್ಸಿಜನ್ ಅದರಲ್ಲಿ ಸರಳವಾಗಿ ಒಳಗಡೆ ನಮ್ಮ ದೇಹಕ್ಕೆ ತಲುಪಬೇಕಂತ ತಿಳ್ಕೊಂಡು 0.3 ಮೈಕ್ರಾನ್ ಅನ್ನು ಅದರಲ್ಲಿ ಉಪಯೋಗ ಮಾಡಿದ್ದಾರೆ. ಇದು ಕೂಡ 95% ಪ್ರೊಟೆಕ್ಷನ್ ಕೊಡ್ತದೆ. ಅದಕ್ಕಾಗಿ ನಾವು ಅಂದ್ರೆ ಮಾಸ್ಕ್ ಧಾರಣೆ, ಸೋಷಿಯಲ್ ಡಿಸ್ಟೆನ್ಸಿಂಗ್ ಅಂಡ್ ವಾಷಿಂಗ್ ದ ಹ್ಯಾಂಡ್, ಇವು ಮೂರುಗಳನ್ನು ನಾವು ಪ್ರತಿನಿತ್ಯ ಪಾಲಿಸಿ ಮಾಡಿದರೆ ಈ ರೋಗದಿಂದ ನಾವು ಬರದಂತೆ ತಡೆಗಟ್ಟಬಹುದು ಅಂತ ನನ್ನ ಒಂದು ಅನಿಸಿಕೆ. ಧನ್ಯವಾದಗಳು.